नमस्कार वीक्षकरे सुद्दिगार यूट्यूब चानल मुखांतर वार्ते विचार मुंदे तरुत्तिरुव नानु निम्म आशा महेंद्र इप्पत्तु कोटि रूपाय मौल्यद भूमि सरकारद वशक्के बैकरणपुर क्षेत्रद जाल होबळि व्याप्तिय बीके पाळ्य ग्रामद सर्वे नंबर 7 रल्लि अक्रमवागि ओत्तुवरियागिद्द 4.40 एकरे भूमियन्न तालूकु आडळित वशक्के पडेदिदे यलंक तहसीलदार नरसिंहमूर्ति नेतृत्वदल्लि दाळि नडेसिद अधिकारिगळ तंड सुमारु 20 कोटि रू अधिक मौल्यद भूमियल्लिन अक्रम ओत्तुवरियन्न तेरवुगोळिसिदे लंच स्वीकरिसिद शाला वार्डन गे जैलु शिक्षे लंच स्वीकरिसिद प्रकरण वंदरल्ली शाला वार्डन गे जैलु शिक्षेयागिदे गणपति जकाति एंब शाला वार्डन गे 3 वर्ष सादा शिक्षे मत्तु 10,000 रूपाय दंड विधिसलागिदे मैसूरिन 3ने हेच्चुवरी सत्र मत्तु विशेष न्यायालयद न्यायाधीश जेराल्ड आर मेंडोन्स तीर्पु नीडिद्दारे सरकारी विशेष अभियोजकी कलियण्ण मुत्तम्म पूर्णच्च अवरु गोळूरु मोरार्जी देसाई वसती शालेय वार्डन विरुद्ध वाद मंडिसिद्दरु यत्नाळ हुच्च एंदु केपीसीसी अध्यक्ष डीकेशी किडि सदा सुद्दियल्लिरबेकु एंब कारणक्के हुच्चरु कांग्रेस नायकर बग्गे मातनाडुत्तिरुत्तारे प्रमुख समस्येगळिंद जनर गमन बेरेडे सेळेयलु इंतह कुतंत्र अनुसरिसुत्तारे एंदु केपीसीसी अध्यक्ष डीके शिवकुमार अवरु बसवनगौड़ पाटील यत्नाळ विरुद्ध किडिकारिद्दारे सदा सुद्दियल्लिरबेकु एंदु आ हुच्च मातनाडुत्ताने देशदल्लि कोरोना जनतेगे निरुद्योग बेले एरिकेयिंद जनसामान्यरिगे इन्निल्लद तोंदरे आगुत्तिदे बीजेपी अवरु ई रीति मातनाडि इदन्नेल्ल मरेसलु प्रयत्निसुत्तिद्दारे कांग्रेस नायकर विरुद्ध इंतह हेळिके नीडि जनर दारि तप्पिसुत्तिद्दारे एंदु तिरुगेट्टु नीडिद्दारे कुप्पळ्ळि धारवाडक्कू शीघ्र क्यान्सर् आस्पत्रे किद्वाय स्मारक गंति आस्पत्रे मादरियल्ले हुब्बळ्ळि धारवाड भागक्के ओंदु सुसज्जित क्यान्सर् आस्पत्रे निर्माण माडुव हागू राज्यदंत सरकारी क्यान्सर् आस्पत्रेगळल्लि कडिमे दरदल्लि औषधि ओदगिसलु खासगि संस्थेगळ सहयोगदल्लि व्यवस्थे माडुव चिंतने इदे एंदु मुख्यमंत्रि बसवराज बोम्मायि अवरु तिळिसिदरु मालदीव्स प्रवास मुगिसि बेंगळूरिगे हिंदिरुगिद बीएसवै मुंदिन प्लान रेडि अंद्रु माजी सीएं 5-6 दिनगळ हिंदे मालदीव्स प्रवासक्के तेरळिद्द माजी मुख्यमंत्री येडियुरप्प बेंगळूरिगे हिंदिरुगुत्तिद्दारे मालदीव्स प्रवासदिंद माजी मुख्यमंत्री येडियुरप्प राज्यक्के हिंदिरुगुत्तिद्दारे माध्यमद जोतेगे मातनाडुत्ता 20 दिनगळ नंतर राज्यदंत प्रवास माडुत्तेने प्रति जिल्लेगू ओंदोंदु दिन भेटि कोडुत्तेने जिल्लावारु बीजेपी कार्यकर्तर सभे नडेसुत्तेने एंदु ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ಹೇಳಿಕೆ ನೀಡಿದ್ದಾರೆ ಮೇಡಂ ನಿಮ್ಮನ್ನು ಮದುವೆ ಆಗಲು ಬಯಸಿದ್ದೇನೆ ನೆಟ್ಟಿಗನ ಪ್ರಪೋಸ್ ಗೆ ನಟಿ ಖುಷ್ಬೂ ಕೊಟ್ಟ ಉತ್ತರ ಹೀಗಿತ್ತು ಇಂದಿಗೂ ಸಾವಿರಾರು ಅಭಿಮಾನಿಗಳ ಮನದಲ್ಲಿ ತಮ್ಮದೇ ಆದ ಸ್ಥಾನ ಪಡೆದಿರುವ ಎವರ್ ಗ್ರೀನ್ ನಟಿಯರಲ್ಲಿ ಒಬ್ಬರೆಂದರೆ ಅದು ಖುಷ್ಬೂ ಮಾತ್ರ ಅವರ ಮೇಲಿನ ಅಭಿಮಾನ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಅವರ ಹೆಸರಲ್ಲಿ ಅಭಿಮಾನಿಗಳು ದೇವಸ್ಥಾನವನ್ನೇ ನಿರ್ಮಿಸಿದ್ದಾರೆ ಇದೀಗ ಖುಷ್ಬೂ ಅವರ ನಯ ಅವತಾರವನ್ನ ನೋಡಿ ಅಭಿಮಾನಿಗಳು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ ಹೌದು ಬರೋಬರಿ 12 ಕೆಜಿ ತೂಕ ಹೆಳಿಸಿಕೊಂಡಿರುವ ಖುಷ್ಬೂ ಚಿರಯುವತಿಯಂತೆ ಕಂಗೊಳಿಸುತ್ತಿದ್ದಾರೆ ಇನ್ನು ಸದಾ ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯರಾಗಿರುವ ಖುಷ್ಬೂ ಅಭಿಮಾನಿಗಳೊಂದಿಗೆ ಚಾಟ್ ಕೂಡ ಮಾಡುತ್ತಿರುತ್ತಾರೆ ಇದೀಗ ಅವರ ಹೊಸ ಲುಕ್ ಅಭಿಮಾನಿಗಳು ಫಿದಾ ಆಗಿದ್ದಾರೆ ಅದರಲ್ಲೂ ಓರ್ವ ಅಭಿಮಾನಿ ಖುಷ್ಬೂ ಸೌಂದರ್ಯಕ್ಕೆ ಮಾರು ಹೋಗಿ ಮದುವೆ ಪ್ರಸ್ತಾಪವನ್ನೇ ಮುಂದಿಟ್ಟಿದ್ದಾನೆ ನಾನು ನಿಮ್ಮನ್ನು ಮದುವೆ ಆಗಲು ಬಯಸಿದ್ದೇನೆ ಮೇಡಂ ಎಂದು ಕೇಳಿದ್ದಾನೆ ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಖುಷ್ಬೂ ಓಹೋ ಕ್ಷಮಿಸಿ ನೀವು ತುಂಬಾ ತಡವಾಗಿದ್ದೀರಿ ನಿಖರವಾಗಿ ಹೇಳುವುದಾದರೆ 21 ವರ್ಷಕ್ಕಿಂತ ಸ್ವಲ್ಪ ತಡವಾಗಿದೆ ಆದರೂ ನನ್ನ ಗಂಡನೊಂದಿಗೆ ಪರಿಶೀಲಿಸೋಣ ಎಂದಿದ್ದಾರೆ ಟ್ರಾಫಿಕ್ ಪೊಲೀಸ್ ಬಟ್ಟೆ ಹರಿದು ಹಿಗ್ಗಮುಗ್ಗ ಗೂಸ ಕೊಟ್ಟು ಮೂವರು ಕಾರ್ನಲ್ಲಿ ಎಸ್ಕೇ ನೋಯ್ಡಾ ಟ್ರಾಫಿಕ್ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರನ್ನ ಥಳಿಸಿ ಆತನ ಸಮವಸ್ತ್ರವನ್ನ ಹರಿದು ಹಾಕಿದ ಘಟನೆ ಶನಿವಾರ ನಡೆದಿದೆ ಈ ಸಂಬಂಧ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ ಸುಶೀಲ್ ಕುಮಾರ್ ಚಿಪಿಯಾನ ಬಳಿ ಕರ್ತವ್ಯದಲ್ಲಿದ್ದಾಗ ರಾತ್ರಿ 8 ಗಂಟೆ ಸುಮಾರಿಗೆ ರಸ್ತೆಯ ಮಧ್ಯದಲ್ಲಿ ಮೂರು ಜನ ಕುಳಿತಿದ್ದ ಕಾರ್ ನಿಲ್ಲಿಸಿದ್ದರು ಇದರಿಂದ ಕೋಪಗೊಂಡ ಕಾರ್ನಲ್ಲಿದ್ದ ಮೂವರು ಇಳಿದು ಟ್ರಾಫಿಕ್ ಸಿಬ್ಬಂದಿಗೆ ಮನಸೋ ಇಚ್ಛೆ ಬಾರಿಸಿದ್ದಾರೆ ಪೊಲೀಸರ ಪ್ರಕಾರ ಕಾರ್ ಚಲಾಯಿಸುತ್ತಿದ್ದ ವ್ಯಕ್ತಿ ಫೋನ್ ನಲ್ಲಿ ಮಾತನಾಡುತ್ತಿದ್ದ ಹಾಗೂ ಇತರ ಇಬ್ಬರು ಕಾರಿನೊಳಗೆ ಮದ್ಯ ಸೇವಿಸುತ್ತಿದ್ದರು ಎಂದು ಹೇಳಿದ್ದಾರೆ ಸೇವೆಯಲ್ಲಿರುವ ಪೊಲೀಸರು ಗಡ್ಡ ಬಿಡಲು ಅವಕಾಶವಿಲ್ಲ ಹೈಕೋರ್ಟ್ ಮಹತ್ವದ ತೀರ್ಪು ಸೇವೆಯಲ್ಲಿರುವ ಪೊಲೀಸರು ಗಡ್ಡ ಬಿಡಲು ಅವಕಾಶವಿಲ್ಲ ಅಂತ ಉತ್ತರ ಪ್ರದೇಶದ ಹೈಕೋರ್ಟ್ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯೊಬ್ಬರ ಅರ್ಜಿಯನ್ನ ಆಲಿಸಿ ಅವರ ಅರ್ಜಿಯನ್ನ ವಜಾ ಮಾಡಿದೆ ಗಡ್ಡವನ್ನು ಹೊಂದಿರುವುದು ಅಕ್ಟೋಬರ್ 26 2020 ರಂದು ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರು
ಹೊರಡಿಸಿದ ಸುತ್ತೋಲೆಯ ಉಲ್ಲಂಘನೆಯಾಗಿದೆ ಎಂದು ನ್ಯಾಯಾಲಯವು ಅಭಿಪ್ರಾಯಪಟ್ಟಿದೆ. ಇದೇ ವೇಳೆ ತಪ್ಪು ನಡವಳಿಕೆ ಮಾತ್ರವಲ್ಲದೆ ದುಷ್ಕೃತ್ಯವಾಗಿದೆ ಅಂತ ಇದೇ ವೇಳೆ ನ್ಯಾಯಪೀಠ ಅಭಿಪ್ರಾಯಪಟ್ಟಿದೆ. ನ್ಯಾಯಾಧೀಶ ರಾಜೇಶ್ ಸಿಂಗ್ ಚೌಹಾಣ್ ಅವರನ್ನೊಳಗೊಂಡ ಏಕ ನ್ಯಾಯಾಧೀಶರ ಪೀಠವು ಪೊಲೀಸ್ ಕಾನ್ಸ್ಟೇಬಲ್ ಮೊಹಮ್ಮದ್ ಫರ್ಮನ್ ಸಲ್ಲಿಸಿದ್ದ ರಿಟ್ ಅರ್ಜಿ ವಿಚಾರಣೆ ನಡೆಸಿ ಈ ಆದೇಶವನ್ನು ಹೊರಡಿಸಿದೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.